हेलो फ्रेंड्स, वेलकम टू स्माइल टॉक पैरामेडिकल चैनल। फ्रेंड्स, पी यू सी सेकेंड पी यू सी रिसल्ट अनौंसमेंट आगे। भाळष्ट विद्यार्थिगळु गुड स्कोर पास आगे, भाळष्ट विद्यार्थिगळु मीडियम स्कोर आगे, ओंदष्टु विद्यार्थिगळु मात्र फेलर आगे, मत्ते ओंदष्टु विद्यार्थिगळु स्कोर कड़मे बंदिदे। ಆದರೆ ಅವರಿಗೆ ಡೌಟ್ ಇದೆ ಏನಂದ್ರೆ ರಿವ್ಯಾಲ್ಯೂಷನ್ ಹಾಕೋದ್ರಿಂದ ನಮಗೆ ಸ್ಕೋರ್ ರಿಟರ್ನ್ ಬರುತ್ತೆ, ಅಂದರೆ ಮಾರ್ಕ್ಸ್ಗಳು ಬರ್ತಾವೆ ಅನ್ನುವಂತಹ ವಿದ್ಯಾರ್ಥಿಗಳು ಫೇಲ್ ಆಗಿದ್ದೀವಿ, ನಾವು ರಿವ್ಯಾಲ್ಯೂಷನ್ ಹಾಕೋದ್ರಿಂದ ನಮಗೆ ಮಾರ್ಕ್ಸ್ ಬರ್ತವೆ ಅಂತ ಇದ್ದರೆ, ಜೊತೆಗೆ ಕಡಿಮೆ ಪರ್ಸೆಂಟೇಜ್ ಇದ್ದು ಅಂಥ ವಿದ್ಯಾರ್ಥಿಗಳು ಏನೋ ಡೌಟ್ ಇದ್ದರೆ ರೀಟೂಟಲಿಂಗು ಅಥವಾ ರಿವ್ಯಾಲ್ಯೂಷನ್ಗೆ ಅಪ್ಲೈ ಮಾಡಬೇಕಂತಂದರೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋದಲ್ಲಿ ರಿವ್ಯಾಲ್ಯೂಷನ್ ಮತ್ತು ರೀಟೂಟಲಿಂಗ್ ಮತ್ತು ಫೋಟೋಕಾಪಿ ಯಾವ ರೀತಿಯಾಗಿ ತರಿಸ್ಕೋಬೇಕು, ಅದಕ್ಕೆ ಫೀಸ್ ಎಷ್ಟಿರುತ್ತೆ, ಮತ್ತು ಲಾಸ್ಟ್ ಡೇಟ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದೇನೆ. ನೀವು ನೋಡ್ತಾ ಇದ್ದೀರಿ ಸ್ಮೈಲ್ ಟಾಕ್ ಪ್ಯಾರಾಮೆಡಿಕಲ್ ಆಫಿಷಿಯಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೆಡಿಕಲ್, ಜಿ ಎನ್ ಎಮ್ ನರ್ಸಿಂಗ್, ಪ್ಯಾರಾಮೆಡಿಕಲ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಅಡ್ಮಿಷನ್ಗೆ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ನೋಟಿಫಿಕೇಷನ್ ಆಫಿಷಿಯಲ್ ಶಿಕ್ಷಣ ಇಲಾಖೆಯಿಂದ ಬಂದಿರುವಂಥದ್ದು. ವಿಷಯ ಏನಂತಂದರೆ, ಏಪ್ರಿಲ್ ಮತ್ತು ಮೇ 2021 ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಮೌಲ್ಯಮಾಪನ ಗೊಂಡ ಉತ್ತರ ಪತ್ರಿಕೆ ಸ್ಕ್ಯಾನ್ ಪ್ರತಿ ಪಡೆಯಲು ಮರು ಮೌಲ್ಯಮಾಪನ ಮತ್ತು ಮರು ಎಣಿಕೆ ಅರ್ಜಿ ಸಲ್ಲಿಸುವ ಬಗ್ಗೆ, ಅಂದರೆ ಟೋಟಲ್ ಆಗಿ ಇರೋದಾದರೆ, ಸೊ ಸ್ಕ್ಯಾನ್ ಕಾಪಿ ತರಿಸ್ಕೋಬೇಕಂತಂದರೆ ಫೋಟೋ ಕಾಪಿ ತರಿಸ್ಲಿಕ್ಕೆ, ರಿವ್ಯಾಲ್ಯೂಷನ್ ಹಾಕಲಿಕ್ಕೆ ಮತ್ತು ರೀಟೂಟ್ಲಿಂಗ್ ಮಾಡಲಿಕ್ಕೆ ಅರ್ಜಿ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಇದರಲ್ಲಿ ಒಂದು ಡೀಟೇಲ್ಸ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ, ಒಂದೊಂದಾಗಿ ಓದ್ತೇನೆ. ಏನಂತಂದರೆ, ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆ ಸ್ಕ್ಯಾನರ್ಡ್ ಪ್ರತಿಗಳಿಗೆ ಅರ್ಜಿ ಸಲ್ಲಿಸಿ ಪಡೆದ ವಿಷಯಗಳಿಗೆ ಮಾತ್ರ ಮೌಲ್ಯಮಾಪನ ಮರು ಎಣಿಕೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಅಂದರೆ ಈಗ ಅವರು ಯಾವ ಒಂದು ಫೋಟೋ ಕಾಪಿ ತರಿಸಿರ್ತಾರೆ ಅವುಗಳಿಗೆ ಮಾತ್ರ ಏನಂತಂದರೆ ಅವರು ರಿವ್ಯಾಲ್ಯೂಷನು ರೀಟೂಟ್ಲಿಂಗಿಗೆ ಅಪ್ಲೈ ಮಾಡ್ಬೋದು ಅಂತ. ಎರಡನೇ ಪಾಯಿಂಟು, ಮರು ಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಿರುವ ವಿಷಯಗಳಿಗೆ ಮರು ಎಣಿಕೆ ಅರ್ಜಿ ಸಲ್ಲಿಸುವ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಈಗ ರಿವ್ಯಾಲ್ಯೂಷನ್ಗೆ ಅಪ್ಲೈ ಮಾಡಿರ್ತಾರೆ, ಅವರು ರೀಟೂಟ್ಲಿಂಗ್ಗೆ ಮತ್ತೆ ಅಪ್ಲಿಕೇಶನ್ ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ಮೂರನೇದು, ಆನ್ಲೈನಲ್ಲಿ ಮಾತ್ರ ಅರ್ಜಿ ಸಲ್ಲಿಸಬೇಕು, ಹೊರತುಪಡಿಸಿ ಇನ್ನಾದರೂ ವಿಭಾಗ ವಿಧಾನಗಳಿಂದ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಅಂದರೆ ಆನ್ಲೈನ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬೇಕು, ಅಂದರೆ ಕಾಲೇಜ್ ಮುಖಾಂತರನೇ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಆಫ್ಲೈನು ಹೋಗಿ ಕೊಟ್ಬೋದು, ಆಫೀಸಿಗೆ ಹೋಗಿ ವಿಸಿಟ್ ಮಾಡೋದು, ಈ ಥರ ಯಾವುದೇ ಥರದಂಥ ಬೇರೆ ಆಪ್ಷನ್ ಇರುವುದಿಲ್ಲ. ನಾಲ್ಕನೇ ಆಪ್ಷನು, ನಿಗದಿಯಾಗಿರುವ ಶುಲ್ಕವನ್ನು ಆನ್ಲೈನ್ ಮೂಲಕ ಬೆಂಗಳೂರು 1 ಅಥವಾ ಕರ್ನಾಟಕ 1 ಅಥವಾ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕಾರ್ಪೊರೇಷನ್ ಬ್ಯಾಂಕ್ ಗಳ ರಾಜ್ಯದ ಯಾವುದೇ ಶಾಖೆಯ ಮೂಲಕ ಮಾತ್ರ ಪಾವತಿ ಸಲ್ಲಿಸುವುದು. ಇದೊಂದು ಕಂಡೀಷನ್ ಇದೆ ಅಂದರೆ, ಅವ್ರು ಹೇಳಿರುವಂಥ ಬ್ಯಾಂಕ್ಗಳಲ್ಲಿ ನೀವು ಹೋಗಿ ಪೇ ಮಾಡಬೇಕಾಗುತ್ತೆ, ಅವ್ರು ಹೇಳಿರುವಂತಹ ಮೆಥಡ್ ಮುಖಾಂತರ ಪೇ ಮಾಡಬೇಕಾಗುತ್ತೆ. ಯಾವುದು? ಆನ್ಲೈನ್ ಮುಖಾಂತರ ಬೆಂಗಳೂರು 1 ಅಥವಾ ಕರ್ನಾಟಕ 1 ಅಥವಾ ಯೂನಿಯನ್ ಬ್ಯಾಂಕ್, ಇಲ್ಲಿ ಹೋಗಿ ನೀವು ಏನು ಮಾಡೋ, ಯಾವುದಾದ್ರೂ ಶಾಖೆ ಅಲ್ಲಿ ಇಲ್ಲಿ ಅಂತಲ್ಲ, ನಿಮ್ಗೆ ಎಲ್ಲಿ ಅನಿಸುತ್ತೆ ಅಲ್ಲಿ ಹೋಗಿ ಪೇಮೆಂಟ್ ಮಾಡ್ಬೋದು. ಉಲ್ಲೇಖಿತ ಸರ್ಕಾರದ ಆದೇಶದಂತೆ ಸ್ಕ್ಯಾನರ್ಡ್ ಪ್ರತಿ ಮತ್ತು ಮರು ಮೌಲ್ಯಮಾಪನಕ್ಕಾಗಿ ಕೆಳಕಂಡ ಶುಲ್ಕಗಳನ್ನು ನಿಗದಿಪಡಿಸಲಾಗಿದೆ. ಸೊ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತಿರ್ತೀರಲ್ಲ, ಸೊ ಅಲ್ಲಿ ಏನಂತಂದರೆ ನಿಮ್ಗಳಿಗೆ ಫೀಸನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಫೀಸ್ ಏನೇನಿದೆ ಅಂದರೆ, ಸ್ಕ್ಯಾನರ್ಡ್ ಪ್ರತಿಗಾಗಿ ಸ್ಕ್ಯಾನ್ ಕಾಪಿಗಾಗಿ ಪ್ರತಿ ವಿಷಯಕ್ಕೆ 530 ರೂಪಾಯಿ ಇದೆ. ಅಂದರೆ ರಿವ್ಯಾಲ್ಯೂಷನ್ಗೆ ಪ್ರತಿ ಸಬ್ಜೆಕ್ಟಿಗೆ 1670 ರೂಪಾಯಿ ಇದೆ. ಅಂಕಗಳ ಮರು ಎಣಿಕೆಗೆ, ಅಂದರೆ ಈಗ ರೀಟೂಟ್ಲಿಂಗ್ಗೆ ಯಾವುದೇ ಥರದಂಥ ಶುಲ್ಕ ಇರೋದಿಲ್ಲ, ರೀಟೂಟ್ಲಿಂಗ್ ಮಾಡಲಿಕ್ಕೆ ಫ್ರೀ ಇದೆ. ಬಟ್ ರಿವ್ಯಾಲ್ಯೂಷನ್ಗೆ ಮತ್ತು ಸ್ಕ್ಯಾನರ್ಡ್ ಕಾಪಿಗೆ 1530 ಮತ್ತು 1670 ತಲಾ ಇದೆ. ದಿನಾಂಕ ನೋಡಿ, ಏನೇನು ಯಾವ್ಯಾವ ದಿನಾಂಕದಲ್ಲಿ ಅಂತಂದರೆ, ಸ್ಕ್ಯಾನರ್ಡ್ ಪ್ರತಿಗೆ ಅರ್ಜಿ ದಿನಾಂಕ 18ನೇ ತಾರೀಕಿಂದ 30ನೇ ತಾರೀಕಿನ ವರೆಗೆ ಇದೆ ಟೈಮು, ಅದಕ್ಕೆ ಸ್ಕ್ಯಾನ್ ಕಾಪಿಗೆ. ಮತ್ತು ಸ್ಕ್ಯಾನರ್ ಡೌನ್ಲೋಡ್ ಮಾಡಿಕೊಳ್ಳುವ ಆರಂಭಿಸುವ ಹಾಗೂ ಕೊನೆ ದಿನ, ನೀವು ಯಾವಾಗ ಮಾಡ್ಕೋಬೇಕಂದರೆ ಸ್ಕ್ಯಾನ್ ಕಾಪಿನ 6ನೇ ತಾರೀಕಿನಿಂದ 15ನೇ ತಾರೀಕು ತನಕ ನೀವು ಸ್ಕ್ಯಾನರ್ಗಳನ್ನು PDFಗಳನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಮರು ಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ಹಾಗೂ ಮರು ಎಣಿಕೆ ಅರ್ಜಿ ಸಲ್ಲಿಸಲು 7ನೇ ತಾರೀಕಿಂದ 13ನೇ ತಾರೀಕು ನೆಕ್ಸ್ಟ್ ಮಂತ್ ಇರುತ್ತೆ ಅರ್ಜಿಗಳನ್ನು ಸಲ್ಲಿಸಲು. ಸೊ ನೀವೇನು ಮಾಡಬೇಕಂದ್ರೆ, ಉತ್ತರ ಪತ್ರಿಕೆಗಳ ಸ್ಕ್ಯಾನರ್ಡ್ ಪ್ರತಿ ಪಡೆಯಲು ಅರ್ಜಿ ಸಲ್ಲಿಸುವ ವಿಧಾನ. ಸೊ ಇಲ್ಲೇನಂತಂದರೆ ನೀವು ಯಾವ ರೀತಿಯಾಗಿ ಸ್ವಂತ ಒಂದು ಆನ್ಲೈನ್ ಅರ್ಜಿಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ, ನೀವು ಕಾಲೇಜ್ ಮುಖಾಂತರ ಗೊತ್ತಿದ್ದರೆ, ಗೊತ್ತಿಲ್ಲಾಂದರೆ ಕಾಲೇಜ್ ಮುಖಾಂತರ ಕೇಳ್ಕೊಂಡು ಹಾಕ್ಕೋಬೋದು. ಇಲ್ಲಾಂತಂದರೆ ನೀವು ಸ್ವಂತ ಹಾಕ್ಕೋಬೋದು. ಹೆಂಗಂತಂದರೆ, ವೆಬ್ಸೈಟ್ ಇಲಾಖೆ ವೆಬ್ಸೈಟ್ www.pue.kr.nic.in ಹೋಗಿ ಹೋಮ್ಗೆ ಹೋಗಬೇಕಂತೆ. ಅಲ್ಲಿ ಅಪ್ಲಿಕೇಶನ್ ಸ್ಕ್ಯಾನರ್ಡ್ ಕಾಪಿ ರಿವ್ಯಾಲ್ಯೂಷನ್ ರೀಟೂಟ್ಲಿಂಗ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಕ್ಯಾಲೆಂಡರ್ ಇವೆಂಟ್ಸ್ ಅಂತ ಪುಟ ತೆರೆಯುತ್ತೆ, ಅಲ್ಲಿ ಹೌ ಟು ಅಪ್ಲೈ ಅನ್ನೋದನ್ನು ಕಡ್ಡಾಯವಾಗಿ ಓದ್ಕೋಬೇಕು. ಓದಿದ ಮೇಲೆ ದ್ವಿತೀಯ ಪಿ ಯು ಸಿ 2ನೇ ವರ್ಷದ ನೋಂದಣಿ ಸಂಖ್ಯೆ ರಿಜಿಸ್ಟ್ರೇಷನ್ ನಂಬರನ್ನು ಪ್ರವೇಶ ಪತ್ರದಲ್ಲಿರುವಂತೆ ವಿದ್ಯಾರ್ಥಿಗಳು ಡಿಸ್ಪ್ಲೇ ಮೇಲೆ ಮಾಹಿತಿ ಏನಾಗುತ್ತೆ, ತಕ್ಷಣ ವಿದ್ಯಾರ್ಥಿಗಳ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಹೌದಾ? ಅಪ್ಲೈ ಮಾಡಿದ ಮೇಲೆ, ಓಕೆ, ಅಪ್ಲೈಗೆ ಕ್ಲಿಕ್ ಮಾಡಿದ ಮೇಲೆ ಆದಮೇಲೆ ನೀವು ಸ್ಕ್ಯಾನರ್ ಕಾಪಿ
ಸ್ಕ್ಯಾನ್ಡ್ ಕಾಪಿ ಪಡೆಯಲು ಇಚ್ಛಿಸಿದಲ್ಲಿ ನೀವು ಒಂದೇ ಬಾರಿ ಆಯ್ಕೆ ಮಾಡಿಕೊಂಡು ವಿದ್ಯಾರ್ಥಿಗಳು ಅಥವಾ ಪೋಷಕರ ನಿಖರ ಮೊಬೈಲ್ ನಂಬರ್ ಮತ್ತು ತಮ್ಮ ಖಾಸಗಿ ಇಮೇಲ್ ಐ ಡಿ ಮತ್ತು ಸ್ವಂತ ವಿಳಾಸ ಮಾತ್ರ ನಮೂದಿಸಬೇಕು. ಅಂದರೆ ನೀವು ಸ್ಕ್ಯಾನ್ ಕಾಪಿ ಬೇಕಂತಂದರೆ ನಿಮ್ಮ ಮೊಬೈಲ್ ನಂಬರು, ಇಮೇಲ್ ಐ ಡಿ ಮತ್ತು ಅಡ್ರೆಸನ್ನು ನಮೂದಿಸಬೇಕು. ನಂತರ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಬೇಕು. ಚಾನಲ್ ಜನ್ರೇಟ್ ಆಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಮೇಕಪ್ ಪೇಮೆಂಟ್ಗೆ ಕ್ಲಿಕ್ ಬಟನ್ ಪೇಮೆಂಟ್ ಕ್ಲಿಕ್ ಮಾಡಬೇಕು. ಕ್ಯಾಶ್ ಪೇಮೆಂಟ್ ತೆರಿಸುತ್ತೆ. ಆನ್ಲೈನ್ ಪೇಮೆಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿದ ಮೇಲೆ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಕ್ಯಾಶ್ ಪೇಮೆಂಟ್ ಆಯ್ಕೆ ಮಾಡ್ಕೊಂಡ ಮೇಲೆ ನಿಮಗೆ ಯೂನಿಯನ್ ಬ್ಯಾಂಕ್ ಅಂತ ಬರುತ್ತೆ. ಅಲ್ಲಿ ಜನ್ರೇಟ್ ದ ಚಾನಲ್ ಅಂತ ಬಟನ್ ಕ್ಲಿಕ್ ಮಾಡ್ಕೋಬೇಕು. ಸೊ ಚಾನಲ್ನ ತಾವು ದಾಖಲಿಸಿದ ಮಾಹಿತಿ ಡಿಸ್ಪ್ಲೇ ಆಗ್ತದೆ. ನಂತರ ಚಾನಲ್ ಪ್ರಿಂಟನ್ನು ತೆಗೆದುಕೋಬೇಕು. ಅದಾದ ಮೇಲೆ ಆಯ್ಕೆ ಮಾಡಿದ ಚಾನಲ್ ಪ್ರಿಂಟ್ ತೆಗೆದುಕೊಂಡು ನಂತರ ಚಾನಲ್ ಮುಖಾಂತರ ಹಣ ಇಲಾಖೆಗೆ ದಿನಾಂಕದೊಳಗೆ ತುಂಬಬೇಕು. ಸೊ ಸಂದಾಯ ಮಾಡಿದ ಚಾನಲ್ ಮತ್ತು ಪ್ರತಿ ಕಡ್ಡಾಯವಾಗಿ ಪರಿಗಣಿಸುವುದಿಲ್ಲ. ಅಂದರೆ ನೀವು ಏನಾಗುತ್ತೆ ಪೇಮೆಂಟ್ ಅದು ಮಾಡಲಿಲ್ಲ ಅಂತಂದರೆ ಅದನ್ನು ಏನು ಮಾಡೋದಿಲ್ಲ ಅಂತಂದರೆ ಅದನ್ನು ಅಂದರೆ ಆ ಡೇಟ್ ಒಳಗಡೆ ಮಾಡಲಿಲ್ಲ ಅಂದರೆ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಅಂತ. ಕ್ಯಾಶ್ ಪೇಮೆಂಟ್ ಮುಖಾಂತರ ಸಂದಾಯ ಮಾಡಿದ 5 ಗಂಟೆ ಒಳಗಡೆ ಮೊಬೈಲ್ ಸಂಖ್ಯೆಗೆ SMS ಬರುತ್ತಂತೆ. ಓಕೆ, ಆಮೇಲೆ ಪೇಮೆಂಟ್ ಆಯ್ಕೆ ಮಾಡಿಕೊಂಡ್ರೆ ನೀವು ಕರ್ನಾಟಕ 1 ಬಟನ್ ಕ್ಲಿಕ್ ಮಾಡ್ಕೋಬೇಕು. ದಾಖಲಿಸಿದ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಪೇಮೆಂಟ್ ನಾವು ಅಂತ ಬರುತ್ತೆ. ಅಲ್ಲಿ ಕರ್ನಾಟಕ 1 ಕಂಟಿನ್ಯೂ ಪೇಮೆಂಟ್ ಅಂತ ಬರುತ್ತೆ. ಟರ್ಮ್ ಕಂಡೀಷನ್ಗೆ ಕ್ಲಿಕ್ ಮಾಡ್ಕೋಬೇಕು. ಆಮೇಲೆ ಕಂಟಿನ್ಯೂ ಪೇಮೆಂಟ್ ಮಾಡ್ಕೋಬೇಕು. ಪೇ ನಾವು ಅಂತ ಬರುತ್ತೆ, ಅದಕ್ಕೂ ಕ್ಲಿಕ್ ಮಾಡ್ಕೋಬೇಕು. ಅದಾದ ಮೇಲೆ ಪ್ರೊಸೆಸ್ ಆಗುವ ಬಟನ್ ಅಥವಾ ಕ್ಲೋಸ್ ಬಟನ್, ರಿಫ್ರೆಶ್ ಬಟನನ್ನು ಒತ್ತಬೇಡಿ. ಅಂದರೆ ಪ್ರೊಸೆಸಿಂಗ್ ಆಗಬೇಕಾದ್ರೆ ಯಾವುದು ಕ್ಲೋಸ್ ಮಾಡೋಕೆ ಹೋಗ್ಬಾರ್ದು, ಪ್ರೊಸೆಸಿಂಗ್ ರಿಫ್ರೆಶ್ದು ಮಾಡೋಕ್ಕೆ ಹೋಗ್ಬಾರ್ದಂತೆ. ಆನ್ಲೈನ್ ಪೇಮೆಂಟ್ ಮುಖಾಂತರ ಹಣ ಸಂದಾಯ ನಂತರ ಮೊಬೈಲಿಗೆ ಮೆಸೇಜ್ ಬರುತ್ತೆ. SMS ಬಾರದಿದ್ದಲ್ಲಿ ಹಣ ಸಂದಾಯಿಸಿದ ಕರ್ನಾಟಕ 1 ಕೂಡಲೇ ಸಂಪರ್ಕಿಸಬೇಕು. ಅಂದರೆ ಅಲ್ಲಿ ಕರ್ನಾಟಕ 1ಗೆ ನಿಮ್ಮ ಮೆಸೇಜ್ ಬರಲಿಲ್ಲ ಅಂದರೆ ಕರ್ನಾಟಕ 1ಗೆ ಹೋಗಿ ಕೂಡಲೇ ನೀವು ಸಂಪರ್ಕ ಮಾಡ್ಕೋಬೇಕು. ಇದು ಕಂಡೀಷನ್. ಮತ್ತು ಸ್ಕ್ಯಾನ್ ಕಾಪಿಗೆ ಅಪ್ಲೈ ಮಾಡಿದ ನಂತರ ಚಾನಲ್ ಜನರೇಟ್ ಆಗುತ್ತದೆ. ವಿದ್ಯಾರ್ಥಿಯು ಅದೇ ಚಾನಲ್ ಸಂಖ್ಯೆಯನ್ನು ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು ಉಪಯೋಗಿಸುವಂತಿಲ್ಲ. ಅಂದರೆ ಈಗ ಒಂದ್ಸಲ ಸ್ಕ್ಯಾನ್ ಕಾಪಿಗೆ ಜನ್ರೇಟ್ ಆಗಿರುವಂಥ ನಂಬರನ್ನು ನೀವು ಮತ್ತೆ ಮರು ಮೌಲ್ಯಮಾಪನಕ್ಕೆ ಚಾನಲ್ ನಂಬರನ್ನು ಯೂಸ್ ಮಾಡುವ ಹಾಗಿಲ್ಲಂತೆ. ಮರುಮಾಪನಕ್ಕೆ ಪ್ರತ್ಯೇಕ ಚಾನಲ್ ಮತ್ತೆ ಮಾಡ್ಕೋಬೇಕಂತೆ. ಸ್ಕ್ಯಾನ್ ಕಾಪಿಗೆ ಕಾಪಿಗೆ ಮತ್ತು ಮರುಮಾಪನಕ್ಕೆ ಅರ್ಜಿ ಸಲ್ಲಿಸುವಾಗ ವಿದ್ಯಾರ್ಥಿಗಳು ಪೋಷಕರು ತಮ್ಮ ಚಾಲ್ತಿಯಲ್ಲಿರುವ ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ನಡೆಸಿದ್ರು. ಅಂದರೆ OTPದು ಬರೋ ಸಲುವಾಗಿ ಮೊಬೈಲ್ ಸಂಖ್ಯೆಯನ್ನು ಹಾಕಬೇಕಂತ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ನೀವು ಪೇಮೆಂಟ್ ಓಕೆ, ಈಗ ಇನ್ ಕೇಸ್ ಆಫ್ ವಿದ್ಯಾರ್ಥಿಗಳು ಪ್ರತಿ ಮತ್ತು ಬ್ಯಾಂಕ್ ಪ್ರತಿ 7ನೇ ಎರಡೂ ಭಾಗಗಳಲ್ಲಿರುವ ಚಾನಲ್ ಡೌನ್ಲೋಡ್ ಮಾಡಿಕೊಂಡು ನಿಗದಿಪಡಿಸಿದ ಶುಲ್ಕ ಆಯ್ಕೆ ಮಾಡಿಕೊಂಡು ಬ್ಯಾಂಕ್ ಮುಖಾಂತರ ಪಾವತಿ ಮಾಡಿದ ಚಾನಲ್ ಅಭ್ಯರ್ಥಿ ಸಂಖ್ಯೆಯ ಚಾನಲ್ ಸಂಖ್ಯೆಯನ್ನು ಮುಂದಿನ ಎಲ್ಲ ಪ್ರಕ್ರಿಯೆಗಳಿಗೂ ಬಳಸುವುದರಿಂದ ಅಭ್ಯರ್ಥಿಗಳ ಸಂಖ್ಯೆ ನೆನಪಿಲ್ಲ ಅಂತ ಇಟ್ಟುಕೊಂಡಿರ್ಬೇಕು. ಅದೇನು ಚಾನಲ್ SMS ಬಂದಿರುತ್ತಲ್ಲ ಅದನ್ನು ಕಳ್ಕೋಬಾರ್ದು, ಆ ಸಂಖ್ಯೆ ನೆನಪಿಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ಕ್ಯಾನ್ ಉತ್ತರ ಪತ್ರಿಕೆ ಇಲಾಖಾ ಸಂಖ್ಯೆ ವೆಬ್ಸೈಟ್ ಅಪ್ಲೋಡ್ ಮಾಡಿದ ಕೂಡಲೇ ಅಭ್ಯರ್ಥಿಯು ಮೊಬೈಲ್ ಸಂಖ್ಯೆಗೆ ಸಂದೇಶ ರವಾನೆಯಾಗುತ್ತದೆ. ಅಂದರೆ ಇಲ್ಲೇನೆಂದರೆ ಸ್ಕ್ಯಾನರ್ಡ್ ಉತ್ತರ ಪತ್ರಿಕೆ ಏನು ಬೋರ್ಡಿಂದ ಬರುತ್ತಿಲ್ಲ, ಅದು ಮೆಸೇಜ್ ಮುಖಾಂತರ ತಿಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಪ್ಲೋಡ್ ಮಾಡಿದ ಸ್ಕ್ಯಾನರ್ಡ್ ಉತ್ತರ ಪತ್ರಿಕೆಯನ್ನು ವೆಬ್ಸೈಟ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದಕ್ಕೆ 6 ತಾರೀಕಿಂದ 10ನೇ ತಾರೀಕು ತನಕ ಟೈಮನ್ನು ಕೊಟ್ಟಿದ್ದಾರೆ. ಸೊ ಇದಾದ ಮೇಲೆ ಸ್ಕ್ಯಾನ್ ಕಾಪಿ ಡೌನ್ಲೋಡ್ ಮಾಡಿಕೊಳ್ಳೋ ಅನುಸಾರ ಓಕೆ ಸ್ಕ್ಯಾನ್ ಕಾಪಿ ಹೆಂಗೆ ಮಾಡ್ಕೋಬೇಕಂತ ಇದೆ, ಇದರಲ್ಲಿ ಅದನ್ನು ನೀವು ನೋಡ್ಕೋಬೋದು. ಮರು ಮೌಲ್ಯಮಾಪನಕ್ಕಾಗಿ ಏನು ಮಾಡಬೇಕಂತಂದರೆ ನೀವು SMS ಬಂದಿರುತ್ತಲ್ಲ ಸಂಖ್ಯೆಯನ್ನು ಅದನ್ನು ನೀವು ಏನು ಮಾಡ್ಬೋದು ಅಂತಂದರೆ ಅಂತರ್ಜಾಲದಲ್ಲಿ ಆ ನಂಬರ್ ಮೇಲೆ ಏನು ಮಾಡ್ತಾರೆ ಅಂತಂದರೆ ರೀಟೊಟ್ಲಿಂಗನ್ನು ಅವರು ಮೆನ್ಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮರು ಮೌಲ್ಯಮಾಪನಕ್ಕೆ ಏನು ಮಾಡ್ತಾರೆ ಅಂತಂದರೆ ಸೊ ಅಂಕಗಳ ಮೇಲೆ ಪರಿಗಣಿಸಿ ಫಲಿತಾಂಶ ಬದಲಾವಣೆ, ಅಂದರೆ ಪ್ಲಸ್ ಅವ್ರ ಮೈನಸ್ 6 ಅಂಕಗಳಿಗಿಂತ ಕಡಿಮೆ ಇದ್ದು ಬಂದಲ್ಲಿ ಸದರಿ ಅಂಕಗಳು ಪರಿಸುವುದಿಲ್ಲ, ಫಲಿತಾಂಶದಲ್ಲಿ ಯಾವುದೇ ಬದಲಾವಣೆ ಮಾಡೋದಿಲ್ಲ. 6 ಮಾರ್ಕ್ಸ್ 6ಕ್ಕಿಂತ ಏನಾದರೂ ಬದಲಾವಣೆ. ಸೊ ಇಲ್ಲೇನು ಹೇಳಿದ್ದಾರೆ ಕಂಡೀಷನ್ ಅಂತಂದರೆ ಮರುಮಾಪನದಲ್ಲಿ ನಿಗದಿಪಡಿಸಿದ ಅಂಕಗಳಿಗಿಂತ ಹೆಚ್ಚು ಅಂಕಗಳು ಅಥವಾ ಕಡಿಮೆ ಅಂಕಗಳು ಬಂದಲ್ಲಿ ಬದಲಾವಣೆ ಯಾವ ಅಂಕಗಳ ಫಲಿತಾಂಶವನ್ನು ಪ್ರಕಟಿಸಲಾಗುವುದು. ಅಂದರೆ ಇಲ್ಲಿ ಪ್ಲಸ್ ಆರ್ ಮೈನಸ್ 6 ಅಂತ ಪರ್ಸೆಂಟೇಜ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಹೆಚ್ಚು ಅಥವಾ ಕಡಿಮೆ ಬಂದಲ್ಲಿ ಅದನ್ನು ನಾವು ಹಾಕ್ತೀವಿ. ಬಟ್ ಮರುಮಾಪನದಲ್ಲಿ ಅಂಕಗಳು ಕಡಿಮೆ ಅಂಕ ಬಂದಲ್ಲಿ ಸದರಿ ಪರಿಗಣಿಸುವುದಿಲ್ಲ, ಫಲಿತಾಂಶ ಯಾವುದೇ ಬದಲಾವಣೆ ಆಗೋದಿಲ್ಲ. ಕಡಿಮೆ ಬಂದರೆ ನಾವು ಅದನ್ನೇ ಹಾಕ್ತೀವಿ, ಜಾಸ್ತಿ ಬಂದರೆ ಚೇಂಜ್ ಮಾಡಿಕೊಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮರುಮಾಪನದಲ್ಲಿ ತೆಗೆದುಕೊಂಡ ನಿರ್ಧಾರವೇ ಅಂತಿಮವಾಗಿದ್ದು ಮತ್ತೆ ಮರುಮಾಪನ ಮಾಡಲಿಕ್ಕೆ ಬರುವುದಿಲ್ಲ. ಓಕೆ, ಇದೆಲ್ಲ ಕಂಡೀಷನ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಒಂದು ಸಲ ಓದ್ಕೊಳ್ಳಿ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ನೀವು ಡೌನ್ಲೋಡ್ ಮಾಡಿಕೊಂಡು ಓದ್ಕೋಬೋದು.